ಹರೇ ಕೃಷ್ಣ, ಇಂದಿನ ದಿನ ಕೃಷ್ಣನ ಕಥೆ. ರೈತನೇ, ನಿನ್ನ ಹತ್ತಲಿ ಹಾವಿದೆ, ಹೊರಡು ಬಾ ಹಾಗೆ ಅಂತ ಒಂದು ರಾಜ ಹೇಳುವ ಕಥೆ. ಅರಂಗಾಲುವಂತ ಒಂದು ರಾಜ ಯಾವಾಗಲೂ ತನ್ನ ಮಂತ್ರಿ ಸಕ ತಮ್ಮ ಜನವೆಲ್ಲ ಹೇಗಿದ್ದಾರೆ ಅಂದ್ಬಿಟ್ಟು ನಗರನ್ನ ಸುತ್ತಿ ನೋಡಿಟ್ಟು ಬರೋದು ಅವನಿಯ ಅಭ್ಯಾಸ. ಹಾಗಾದ ಒಂದು ಮಾಧವ ಅಂತ ಒಂದು ರಾಯ್ತ, ಅವನೋಡ ಇದರಲ್ಲಿ ಹೋಗೋ ವೇಳೆ, ನೆಲದಲ್ಲಿ ಹೋಗೋ ವೇಳೆ, ನೆಲದಾರಿಯಾಗಿ ಹೋಗೋ ವೇಳೆ ಅವನ ಹತ್ತಲಿ ಒಂದು ಹಾವು ಹೆಡತ್ತೆ ಇದು ಅಲ್ಲಿ ನಿಂತಿರ್ತೆ. ಇದನ್ನು ನೋಡಿದ ರಾಜ, ನೀ ಬಾ ಹೊರಗೆ, ಅದಕ್ಕಿಲ್ಲ ಇದು ನಿನ್ನ ಇದು ಮಾಡಿಬಿಡೋದು ಸತ್ತೋಗ್ಬಿಡುವಿ ನೀನು, ಕಡಗ್ ಬಿಡೋದು ನೀ ಸತ್ತೋಗ್ಬಿಡುವಿ ಅಂತ. ಅದಕ್ಕೆ ಅವಂತಾನ, ಇದೆಲ್ಲ ನೋಡ್ತಾ ಇದ್ದರೆ ನಮ್ಮೋಡ ಬದುಕು ನಡೆದು ರಾಜವೇ, ಅಲ್ಲಿಂದ ಹೇಳ್ಬಿಟ್ಟು ಹಾವನ್ನ ಎಡದ ಕೈಯಲ್ಲಿಂದ ತೂಕಿ ಬಿಸಾಡ್ಬಿಟ್ಟು ತನ್ನ ಕೆಲಸ ನೋಡ್ತಾನೆ. ಇದನ್ನು ನೋಡಿದ ರಾಜಾಗ, ಇವನು ಏನಾರು ಸಹಾಯ ಮಾಡಬೇಕು ಅಂತ ಅನ್ಸತ್ತೆ. ಅದಕ್ಕೋಸ್ಕರ ಮಂತ್ರಿ ಹೇಳಿ ಹಣ ಕೊಡ್ತಾನೆ. ಈ ಹಣ ತೊಗೊಂಡವನ್ನ ಅವನು ಖುಷಿ ಆಗ್ತಾನೆ. ಒಂದು 2-3 ವರ್ಷ ತಾಳಿ ರಾಯ್ತ ಇರೋದ ಜಾಗಕ್ಕೆ ಬರ್ತಾನೆ ರಾಜ. ಆಗ ರೈತ ಒಂದು ಗಿಡದ ಕಡೆ ಕೂತಿರ್ತಾನ, ಒಂದು ದೊಡ್ಡ ಕೈಲಿ ಕಟ್ಟ ಹಾಕೊಂಡು ಕೂತಿದವನ್ನ ಕೇಳ್ತಾನ, ಏನು ಇಂಥ ಮಾದರಿ ಕೈಲಿ ಕಟ್ಟ ಹಾಕೊಂಡು ಕೊಟ್ಟಿದ್ದಿ, ಏನಾಯ್ತು ನಿಂಗೆ ಅಂತಾನ. ಇಲ್ಲ ರಾಜಾವೇ, ಒಂದು ಮುಳ್ಳು ಸುಚ್ಚಿಬಿಡ್ತು, ಅದರಿಂದ ಡಾಕ್ಟರ್ ಹೇಳಿರು ಒಂದು ವಾರ ರಸ್ತೆ ಬೇಕು ಅಂತ ಹೇಳಿರು, ಅದಕ್ಕೋಸ್ಕರ ನಾನು ಕೂತಿದ್ದಾನೆ ಹಾಗೆ ಅಂತ. ಇದನ್ನು ನೋಡಿದವಣ್ಣ ರಾಜ, ಓಕೆ ಮೇಯ್ ನೋಡ್ಕೋ ಹಾಗೆ ಅಂತ ಹೇಳ್ಬಿಟ್ಟು ಹೊರಡ್ತಾನೆ. ಬರ ದಾರಿಯಲ್ಲಿ ಮಂತ್ರಿನ ನೋಡಿ ಕೇಳ್ತಾನೆ, ಇವ ಏನು ಹೀಗಿದ್ದಾನ, ವಿಚಿತ್ರವಾಗಿ ಇದ್ದಾನಲ್ಲ, ಹಾವನ್ನ ನೋಡಿ ಹೆದರಲ್ಲ, ಆದರೆ ಒಂದಿಷ್ಟೊಂದು ಮುಳ್ಳು ಸುಚ್ಚಿದಕ್ಕೆ ಹೆದರಿದ್ದಾನಲ್ಲ ಹಾಗೆ ಅಂತ ಹೇಳಿ ಮಂತ್ರಿ ನೋಡಿ ಕೇಳ್ತಾನ ರಾಜ. ಅದಕ್ಕೆ ರಾಜ ಮಂತ್ರಿ ಅಂತಾರೆ, ಇಲ್ಲ ರಾಜವೇ, ಆಗ ಅವ ಹಾವು ನೋಡಿ ಹೆದರಲಿದ್ದಕ್ಕೆ ಕಾರಣ ಏನು ಅಂದ್ರೆ ಅವನ ಕೈಯಲ್ಲಿ ಹಣ ಇಲ್ಲ. ಸೊ ಅವನಿಗೆ ಕೆಲಸ ಮಾಡಿರತ ರೂಪ, ಅದರಿಂದ ಅವ ಹಾವಿಗೆ ಹೆದರಲ್ಲ. ಆದರೆ ಈಗ ಹಾಗೆ ಇಲ್ಲ, ಈಗ ಅವನ ಕೈಯಲ್ಲಿ ಹಣ ಇದೆ, ಅವನಿಗೆ ಮುಲ್ ಸುಚ್ಚಿದ ಕೂಡ ದೊಡ್ಡದಾಗಿದೆ, ಆ ಈಗ ಕೆಲಸ ಮಾಡಬೇಕು ಅಂಬೋದು ಅವನಿಗೆ ಇಲ್ಲ, ಆದ್ರೆ ಮುಳ್ ಸುಚ್ಚಿರ ಕೂಡ ಅದು ದೊಡ್ಡ ಕಷ್ಟವಾಗಿ ಅವನಿಗೆ ಅನ್ಸತ್ತೆ ಹಾಗೆ ಅಂತ ಹೇಳಿದ. ಹೋ, ಯಾವಾಗಲೂ ನಾವು ಒಂದೇ ಥರದ ನಾವಿರಬೇಕು, ಹಣ ಇದ್ದರೂ ಸರಿ ಹಣ ಇಲ್ಲದರೂ ಸರಿ, ನಾವು ಯಾವಾಗಲೂ ಒಂದೇ ರೀತಿಯಾಗಿದ್ದರೆ ನಮಗೆ ಒಳ್ಳೆಯದು. ಅದೇ ಮಾದರಿ ತಾನೇ ನಾವು ಕಷ್ಟ ಬಂದರೂ ಸರಿ, ಸಂತೋಷ ಬಂದರೂ ಸರಿ, ದುಃಖ ಬಂದರೂ ಸರಿ, ಯಾವಾಗಲೂ ಕೃಷ್ಣನ್ನ ದೇವ್ರನ್ನ ನಾಮನ ನೆನೆಸ್ತಾ ಇದ್ದರೆ ಸಾಕು, ದೇವ್ರು ನಮ್ಮನ್ನ ಕಾಪಾಡುವ. ಅದು ನಾವು ದೇವ್ರನ್ನ ಬಿಟ್ಟು ಬೇರೆ ಯಾರನ್ನೂ ನಾವು ಬೇಡಿಕೊಳ್ಳೋದು. ಹರೇ ಶ್ರೀ ಕೃಷ್ಣ, ಕೃಷ್ಣಾರ್ಪಣಮಸ್ತು.